ಭೂಗೇರ ಸಂಘದಿಂದ ಕೂಡಿರ್ತಕ್ಕಂತ ಎಲ್ಲಾ ನನ್ನ ಗುರು ಹಿರಿಯರಿಗೆ ಮೂರನೇ ಸಂಘದ ನಮಸ್ಕಾರಗಳನ್ನು ಹೇಳುತ್ತಾ ಅದಕ್ಕೆ ಆ ಜ್ಞಾನಿಗಳಾದಂತ ಅವರು ಒಂದು ಕಡೆವನ್ನು ಮಾತು ಬಹಳ ಚಂದ ಹೇಳ್ತಾರ. ಸಾರ ಸಜ್ಜನರ ಸಂಘವು ಹೆಜ್ಜೆನು ಸವಿದಂತೆ ಸಾರ ಸಜ್ಜನರ ಸಂಘವು ಹೆಜ್ಜೆನು ಸವಿದಂತೆ ದೂರ ದುರ್ಜನರ ಸಂಘವು ಭಚ್ಚಲ ಮೋಡಿಯಂತೆ ಸರ್ವಜ್ಞ ಅಂತ ಹೇಳ್ತಾರ. ಇದೇ ಮಾತು ಯಾಕೆ ಹೇಳ್ತಾರಂದ್ರ ಅನುಕ ಖಲ್ಲುವಣ್ಣ ಮಾತ ಒಂದು ಈ ರಸ್ತೆ ಹೇಳು ಇಬ್ರು ಹೊಂಟಿರ್ತಾರ ಒಬ್ಬನ ತೆಲಿ ಮ್ಯಾಗ ಗಂಧದ ಬರಣಿ ಇರ್ತದ ಇನ್ನೊಬ್ಬನ ತೆಲಿ ಮ್ಯಾಗ ಶಗಣಿ ಬರಣಿ ಇರ್ತದ. ಏನೇನ್ ಇರ್ತವ ಒಬ್ಬನ ತೆಲಿ ಮ್ಯಾಗ ಗಂಧದ ಬರಣಿ ಇರ್ತದ ಇನ್ನೊಬ್ಬನ ತೆಲಿ ಮ್ಯಾಗ ಶಗಣಿ ಬರಣಿ ಇರ್ತದ. ಹೌದಾ? ಇನ್ನ ಗಂಧದ ಭರಣಿ ಹೊತ್ತುಕೊಂಡು ಹೊಂಟಾವನಿಗೆ ಕಲ್ಲು ಹೋಗೋದು ಅವನ ತೆಕ್ಕಿಗೆ ಬಿದ್ದೆಪ್ಪ ಅಂತಂದ್ರ ಏನಾಗ್ತದಪ್ಪ ಅಂತಂದ್ರ ಸುಗಂಧ ವಾಸನೆ ಬರ್ತದ. ಸುಗಂಧ ವಾಸನೆ ಬರ್ತದ. ಇನ್ ಅದೇ ಶಗಣಿ ಬರಣಿ ಹೊತ್ತುಕೊಂಡು ಹೊಂಟಾವನಿಗೆ ಕಲ್ಲು ಹೋಗೋದು ಅವನ ತೆಕ್ಕಿಗೆ ನೀ ಬಿದ್ದೆಪ್ಪ ಅಂತಂದ್ರ ದುರ್ಗಂಧದ ವಾಸನೆ ಬರ್ತದ ಅಂತ ಹೇಳ್ತಾರ. ವ್ಯತ್ಯಾಸ ಐತಿ ನೋಡು ಇಟ್ಟೇ ವ್ಯತ್ಯಾಸ. ಅದಕ್ಕ ನನ್ನ ಆತ್ಮೀಯ ಬಂಧುಗಳೇ ಅವರೊಂದು ಮಾತು ಹೇಳಿದ್ರು ನಮ್ಮ ಸರಿಜೋಳಿ ಕಲಾವಿದರು ಏನ್ ಹೇಳಿದ್ರಂದ್ರ ಹಾಯಿ ಭಾಗದ ಸಂಧ್ಯಾಗ ಚೇಳ ಕಳಿಸ್ಕೊಂಡಿದ್ಲತ್ತ ಚೇಳ ಕಳಿಸ್ಕೊಂಡಿದ್ದ ಜಗಕ್ಕೆ ಹೋಗಿ ಔಷಧ ಹತ್ತ ನನನೆ ಭಾಗದ ಸುಳಿಕೆಗೆ ಔಷಧ ಹತ್ತದತ್ತ. ಅದಕ್ಕ ಅವ್ರು ಹೇಳಿದ್ರ ಅವರು ಎಲ್ಲಿ ಕರೆದಾದ ಅಟ್ಟೆ ತೋರಿಸ್ಕೋರಿ ಹೆಚ್ಚಿಗೆ ತೋರಿಸ್ಕೊಂಡ್ರ ನಮ್ಮ ಮುಂದೆ ನಡೆಯುದಿಲ್ಲ ಅಂತ ಹೇಳಿದ್ರು ಅವರು. ಅದಕ್ಕೆ ನನ್ನ ಆತ್ಮೀಯ ಬಂಧುಗಳೇ ನಮಗೊಂದು ಮಾತು ನೆಪ್ಪಿಗೆ ಬರ್ತದ. ಏನು ನೆಪ್ಪಿಗೆ ಬರ್ತದ ಅಂದ್ರ ಒಂದು ಮನೆಗೆ ಒಬ್ಬಕ್ಕೆ ಹೆಣ್ಣು ಮಗಳು ನಡಿಲಕ್ಕ ಬಂದಿದ್ಲತ್ತ. ಇದು ಬೇಡ ಇರ್ಲಿ ಶಾರ್ಟ್ಕಟ್ ಹೇಳೋನು. ಒಬ್ಬಕ್ಕೆ ಹೆಣ್ಣು ಮಗಳು ಆರಾಮ್ ತಪ್ಪಲನೆ ದವಾಖಾನೆ ಹೋಗ್ಯಾಳ ಇಂತ ತಳ್ಳಿಗೆ ಅಂತ ಊರೊಳಗ ಹೋಗ್ಯಾಳ. ಡಾಕ್ಟರ್ ಎಲ್ಲಾ ಚೆಕ್ ಮಾಡಿ ಒಂದು ಇಂಜೆಕ್ಷನ್ ಮಾಡಿ ಗುಳಿಗೆ ಬರೆದು ಕೊಟ್ಟ. ಆ ಹೆಣ್ಣು ಮಗಳು ಏನ್ ಮಾಡಿದ್ಲು ಮಾಡ್ತಾರೀಪ್ಪ ಆ ಗುಳಿಗೆ ಚೀಟಿ ತಗೊಂಡು ತಡ್ಲಿಗೆ ಊರು ತುಂಬ ತಿರುಗ್ಯಾಳದ್ಲು. ಡಾಕ್ಟರ್ ಬರೆದಂತ ಗುಳಿಗೆ ಮುಂದ ನಾಲ್ಕು ಗುಳಿಗೆ ಬರ್ದಿದ್ದ ಹಿಂದೊಂದು ಗುಳಿಗೆ ಬರ್ದಿದ್ದ ಡಾಕ್ಟರ್ ಚೀಟಾಗ. ಮುಂದಿನ ನಾಲ್ಕು ಸಿಕ್ಕುತ್ತಿದ್ದು ಖರೆ ಹಿಂದಿನ ಒಂದು ಗುಳಿಗೆ ಒತ್ತೆ ಸಿಗದಾಗಿತ್ತು. ಹೇಳ್ದಾಗ ಹುಡುಕ್ಯಾಡ್ರು ಹುಡುಕ್ಯಾಡ್ರು ಇಲ್ಲೇನ್ ತಳ್ಳಿಗಾಗಿ ಸಿಗಂಗ್ ಕಾಣುದಿಲ್ಲ ತಿಳ್ಕೊಂಡು ಇನ್ನ ಹೊತ್ತ ಬಾರಿತ್ತು ಭಾರ ಆಗಿತ್ತು ಮುಂಜಾನೆ ಇವಳಕ್ಕೆ ಹೋಗಿದ್ದಕ್ಕೆ ದವಾಖಾನೆಗೆ. ಹೌದು ಇನ್ನ ಟೈಮ್ ಮಾಡಂತ ತಿಳ್ಕೊಂಡು ಇಂಡಿಗೆ ಹೋಗಿತ್ತಂದ್ರ ತಿಳ್ಕೊಂಡು ಹೆಣ್ಮಗಳು ಇಂಡಿಗೆ ಹೋದಳು. ಇಂಡಿಯಾಗ ಏಸು ಮೆಡಿಕಲ್ ಅದ ಹೊಸು ಮೆಡಿಕಲ್ ಸುತ್ತ ಹೊರ್ಲಿಕ್ರೆ ಅಲ್ಲಿ ಆ ಗುಳಿಗೆ ಸಿಗಲಿಲ್ಲ. ಮೂರಾಯ್ತು. ಹೌದು ಇನ್ನ ಈಗ ಮೂರಾಗ್ಯದ ಇಂಡಿಯಾಗ ಸಿಕ್ಕಿಲ್ಲ ಗುಳಿಗೆ ತೊಟ್ಟಿ ಭಾಳ ಇದ್ದ ಕಾಣ್ತದ. ಆ ಈ ಗುಳಿಗೆ ತರ್ಲಕ್ ನಮಗರ ಏನು ಬಿಜಾಪುರ ಭಾಳ ದೂರ ಅಲ್ಲ ಬಿಜಾಪುರ ಭಾವ್ರೆ ತರ್ಲಕ್. ಹೌದು ಅವಾಗ ಗುಳಿಗೆ ಚೀಟಿ ತಗೊಂಡು ಬಿಜಾಪುರ ಭಾವ್ಲು ಬಿಜಾಪುರದಾಗ ಎಷ್ಟು ಮೆಡಿಕಲ್ ಅದ ಹೊಸು ಸುತ್ತ ಹೊರ್ದು ಆಟೋ ತಗೊಂಡು ಮತ್ತೆ ಇಲ್ಲಿ ಕಲ್ಪನಾ ಬ್ಯಾರೆ ಆಗಿರ್ಬಾರ್ದು ತಿರುಗ್ಯಾಡಿದ್ರೆ ಬಿಜಾಪುರ ಮುಗಿತದೆ ಅಂತೇಳಿ. ಹೌದು ಆಟೋ ಸುತ್ತ ಹೊರ್ದು ತಗೊಂಡು ಆಟೋ ತಗೊಂಡು ಸುತ್ತ ಹೊರ್ದು ಅಲ್ಲಿ ಗುಳಿಗೆ ಸಿಗಲಿಲ್ಲ. ನನ್ನ ಆತ್ಮೀಯ ಬಂಧುಗಳೇ ಹೆಣ್ಮಗಳಿಗೆ ಹುಚ್ಚೆ ಹೊರದಂಗಾಯ್ತು ಹೊಳೆ ತಳ್ಳಿಗೆ ಬಂದು ಏನಾಯ್ತು ಅವಾಗ ಡಾಕ್ಟರ್ ಬಂದು ಹೊರಲಿಕ್ಕಿಸಿದ ಏನತ್ತ ಡಾಕ್ಟರ್ ಸಾಹೇಬ್ರ ಮತ್ತ ನೀವು ಬರ್ದಿರ್ತಕ್ಕಂತ ಐದು ಗುಳಿಗ್ಯಾಗ ಒಂದ್ ನಾಲ್ಕು ಗುಳಿಗೆ ಸಿಕ್ಕವ ಮೊದಲ ಏನು ಮುಂದೆ ಬರ್ದಿರಲ್ಲ ನಾಲ್ಕು ಕರೆ ಹಿಂದೆ ಬರ್ದಿರ್ತಕ್ಕಂತ ಗುಳಿಗೆ ತಳ್ಳಿಗೆ ಮೆಡಿಕಲ್ ಆಯ್ತು ಇಂಡಿ ಮೆಡಿಕಲ್ ಆಯ್ತು ಬಿಜಾಪುರ ಮೆಡಿಕಲ್ ಹಾದ್ರೂ ಗುಳಿಗೆ ಸಿಗಲ್ಲಾಗ್ಯಾದಂತ ಡಾಕ್ಟರ್ಗೆ ಹುಚ್ಚು ಹಿಡಿತೀರಿ. ಬಿಜಾಪುರ ತನ ಹಾದ್ರಿ ಹೆಣ್ಮಗಳಿಗೆ ಗುಳಿಗೆ ಸಿಕ್ಕಿಲ್ಲ ಅಂದ್ರ ಅವ್ನು ನಾವು ಓದಿದ್ರೊಳಗೆ ಎಂತ ಗುಳಿಗೆ ಬರೆದು ಕೊಟ್ಟಿನಿ ತಾತಂಗಿ ನೋಡೋಣ ಚೀಟಿ ಅಂತ
ಅವಾಗ ನಕ್ಷ ಚೀಟಿ ಮುಂದೆ ನೋಡದ ಮೊದಲೇ ನಾ ಗುಳಿಗೆ ಬರ ಬರೀತಿ ಹಳಿಸಿ ನೋಡದ ಕುತ್ ಹಣಿ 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 ಟೇಬಲ್ ಕಾಯ್ದ ಅವಾಗ ತಂಗಿಗೆ ಹೇಳದ ಏನತ್ತ ಡಾಕ್ಟರ್ ಜಗತ್ತಿನೊಳಗ ನಾನು ನೋಡಿ ನಾನು ನಿನ್ನಂತ ಹುಚ್ಚು ಹೆಣ್ಮಗಳಿಗೆ ಎಲ್ಲಿ ನೋಡಿಲ್ಲ ಅದು ಬೇರೆ ನೋಡ್ಲಾಗ್ಬಿಟ್ಟು ಈಗ ಈಚೆ ನೀನ್ ಮತ್ತೆ ವಿಜಯಪುರ ಕಡೆ ತಿರುಗೇಡ್ ಬಂದೆ ಅಂದ್ರೆ ನಿನ್ನಂತ ಹುಚ್ಚು ಯಾರದಾರ ಅಂತ ಕೇಳದವ ಬಿಜಾಪುರ ಬಾಂಬೆ ಪುನವಾದ್ರೆ ಗುಳಿಸಿ ಅದಕ್ಕೆ ನಾ ಹತ್ತೀನಿ ಅಂತ ಮಾತ ಹೀಗ ಅರ್ಥ ಮಾಡ್ಕೋಬೇಕಾಗ್ಯದ ಅರ್ಥ ಮಾಡ್ಕೊಂಡು ಏನು ಮಾತಾಡ್ತೀವ ಅಂತ ಮೊದಲು ಅರ್ಥ ಮಾಡ್ಕೊಂಡು ಮಾತಾಡ್ಬೇಕ ಮತ್ತೆ ನಮಗ ಮರಳಿ ಮಾತಾಡ್ಬೇಕು ಹೌದೌದು ಅದಕ್ಕೆ ನನ್ನ ಆತ್ಮೀಯ ಬಂಧುಗಳೇ ಏನ್ರಿಪ್ಪ ಇಲ್ಲಿ ಒಂದು ವಿಷಯಗಳನ್ನ ಇಟ್ಟಿದ್ದೇವೆ ನಾವು ಏನ್ ವಿಷಯ ಇಟ್ಟಿದ್ದೇವೆ ಭಂಡಾರ ಹೆಚ್ಚು ಏನ ಬಸಮ ಹೆಚ್ಚು ಹೌದೌದು ಭಂಡಾರ ಹೆಚ್ಚು ಏನ ಬಸಮ ಹೆಚ್ಚು ಅಂದ ಕಾಲಕ್ಕ ನಮ್ಮ ಸರಿಜೋರಿ ಕಲಾವಿದ್ರು ಒಟ್ಟು ನಮ್ಮ ಅಗಲನ ಅನ್ನನೆ ಉಂಡ್ರಿ ಅವರು ತಮ್ಮ ಅಗಲಂದು ಏನು ಒಳ್ಳೆ ಇಲ್ಲ ಒಟ್ಟು ಮಾಳಪ್ಪನ ಮಟ್ಟಮನೇ ಬರೆದ್ರವರು ಮಾತಾರಿ ಅಮ್ಮೋರು ಸಿದ್ಧಂದತ್ತ ನಮ್ಮ ಜೋಡಿ ಕರೆಸಿರಿ ಅವರೇ ಹೇಳ್ತಾರ ಒಟ್ಟು ನನ್ನ ಅಪ್ಪ ಮಾಳಿಂಗ್ರೆ ಎಂದು ಹೇಳಿದ್ರು ಅವ್ರು ಬಲಿ ಹಾಲು ತರ್ಲಾಕ್ ಹೋದಾಗ ಮಾಳಿಂಗ್ರೆ ಭಂಡಾರ ಹೊಡೆದಾನ ಹೌದು ಆ ಹಾನಿಗೆ ತರಂ ಹೊಡಿಸ್ಯಾನ ಹೌದು ಒಟ್ಟು ಸುತ್ತಿ ಬಳಸಿ ಎಕ್ಕಡೆ ಹೋದ್ರು ನಮ್ಮ ಮಟ್ಟ ಮನೆಗೆ ಎತ್ತು ಉಡ್ತೀರಿ ಉಂಡ್ರಿ ಖರೆ ಇನ್ನ ಉಂಡಾಟ ನನಗೇನು ಕಮ್ಮಿ ಇಲ್ಲಿನ ಹೆಚ್ಚಿ ಅದ ನೀವು ಮಾತಾಡಿರತ್ತೆ ನಾವು ಮಾತಾಡೋದಿಲ್ಲ ಹೌದು ಹೌದು ನಮಗದು ಗರ್ಜನು ಇಲ್ಲ ಇಲ್ಲ ಯಾಕಪ್ಪ ಅಂತಂದ್ರ ನಮ್ಮಲ್ಲಿ ರಗಡದ ನಮ್ಮಲ್ಲಿ ಸಾಕಷ್ಟು ಸುಟ್ಟು ಸುಮಾರ ಅಷ್ಟೇ ಅದ ಅದಕ್ಕೆ ಯಾಕೆ ಸುಡ್ಲಕ್ ಬಂತು ಹಿಂಗೆ ನೋಡು ಹುಚ್ಚಿ ಅಂತ ಮಾತಾಡೋದು ಅದು ಸುಡುವಂತ ವಸ್ತು ಅದು ಹೆಂಗತಿ ಸರಿ ಜೋಡಿ ಕಲಾವಿದ್ರು ಒಂದ ಮಾತು ಹೇಳ್ಯಾರ ತಾವೆಲ್ಲ ನೆನಪಿನಾಗಿ ತಗೋರಿ ಏನ್ರಿಪ್ಪ ಅದು ಮೊದಲ ಎಸ್ ಮಂದಿ ಧರ್ಮರು ನಾಲ್ಕು ಮಂದಿ ನಾಲ್ಕು ಮಂದಿ ನಾಲ್ಕು ಮಂದಿ ಹೊಟ್ಟಿದೆ ಇಪ್ಪತ್ತೊಂದು ಮಂದಿ ಇಪ್ಪತ್ತೊಂದು ಮಂದಿ ಹೊಟ್ಟಿದೆ ನೂರ ಒಂದು ಮಂದಿ ನೂರ ಒಂದು ಮಂದಿ ಹೊಟ್ಟಿದೆ ನಾವು ಕೋಟಿ ಶಿದ್ರು ಹುಟ್ಟ್ಯಾರತ್ತ ಸರಿಜೋಡಿ ಕಲಾವಿದ ಹೇಳ ತಾವೆಲ್ಲರೂ ಕೇಳಿ ನಮ್ಮ ಸರಿಜೋಡಿ ಕಲಾವಿದರಿಗೆ ಇಲ್ಲೊಂದು ಮಾತು ಕೇಳೋದದ ನಾವು ಏನ್ರಿಪ್ಪ ಏನು ಕೇಳೋದು ಕಲ್ವಣ ಏನು ಇಪ್ಪತ್ತೊಂದು ಮಂದಿ ಏನು ಹುಟ್ಟ್ಯಾರಲ್ಲ ಅದು ಕರೆಯದ ಹೌದು ಈ ಇಪ್ಪತ್ತೊಂದು ಮಂದಿ ಹುಟ್ಟಿದೆ ನೂರ ಒಂದು ಮಂದಿ ಹುಟ್ಟ್ಯಾರಂತ ಹೇಳ್ಯಾರಲ್ಲ ಇಲ್ಲೇ ನಮಗೆ ಸೂಕ್ಷ್ಮವಾಗಿ ಸಂಶಯ ಬಂದಾಗ ಏನ್ರಿಪ್ಪ ಅಂತ ಸಂಶಯ ಅದು ಯಾವ ನನ್ನಪ್ಪ ಯೋಗಿನಾದ ಮೋಕ್ಷಿದ್ದ ಮುಖ್ಯನ ಮಟ್ಟ ಮನೆಯೊಳಗ ಇಪ್ಪತ್ತೊಂದು ಧರ್ಮರೊಳಗ ಮೂರು ಮಂದಿ ಧರ್ಮರಿಗೆ ಲಗ್ನ ಆಗಿಲ್ಲ ಮೂರು ಮಂದಿ ಧರ್ಮರು ಹಟ್ಟಿಲಿ ಯಾರ್ಯಾರು ಹುಟ್ಟಿದ್ರು ಅವ್ರು ಹೆಂಡ್ರೆ ಆಗಿಲ್ಲ ಲಗ್ನ ಆಗಿಲ್ಲ ಸಂದೇಶ ಬರ್ತಕ್ಕಂಥ ಅವ್ರಿಗೆ ಮಕ್ಕಳಲ್ಲಿ ಬರ್ತಾರಿ ನೂರ ಒಂದು ಮಂದಿ ಹುಟ್ಟ್ಯಾರ ಇಪ್ಪತ್ತೊಂದು ಮಂದಿ ಹಟ್ಟಿರಿ ಅಂತ ಹೇಳೋರು ಹದಿನೆಂಟು ಮಂದಿ ಹಟ್ಟಿಲಿ ನೂರ ಒಂದು ಮಂದಿ ಹುಟ್ಟ್ಯಾರ ಅಂದ್ರೆ ನಂದು ಕಬಲರ ಇವತ್ತ ದೈವನಕ್ಕ ಇಪ್ಪತ್ತೊಂದು ಮಂದಿ ಇಪ್ಪತ್ತೊಂದು ಮಂದಿ ಹಟ್ಟಿಲಿ ನೂರ ಒಂದು ಮಂದಿ ಧರ್ಮರು ಹುಟ್ಟ್ಯಾರ ಅಂತ ಅವ್ರು ಹೇಳ್ಯಾರ ನೂರು ಮಂದಿಗೆ ಬೆಳವಣಿಗೆ ಮಲಕಾರಿಸಿದ್ದಾಗ ಉಮದಿ ಮಲಕಾರಿಸಿದ್ದಾಗ ಮೂರು ಮಂದಿಗೆ ಲಗ್ನ ಆಗಿಲ್ಲ ಇವ್ರಿ ಮಕ್ಕಳಲ್ಲಿ ಹದಿನೆಂಟೇ ಮಂದಿಗೆ ಲಗ್ನ ಆಗ್ಯಾರ ಹೌದು ಮತ್ತ ದೈವೇ ಅವ್ರು ಹೇಳಿದ್ದೆ ಬರಬರಿ ಅದಕ್ಕೆ ಮಾತು ಒಪ್ಪಿಗೆ ಕೊಟ್ಟರು ನಾ ಮಾತು ಮುಂದೆ ಚಲಾವಣೆ ಮಾಡ್ತೀನಿ ಇಲ್ಲ ತಮ್ಮ ಮೂರು ಮಂದಿಗೆ ಲಗ್ನ ಆದ್ರೆ ಕಡೆ ಹದಿನೆಂಟು ಮಂದಿ ಹೊಟ್ಟಿಲಿ ಇಟ್ಟೆ ಇಪ್ಪತ್ತೊಂದು ಮಂದಿ ಮಕ್ಕಳ ಹತ್ತಿ ಹಿಂಗ್ ಹೇಳಿದ್ರೆ ಹಿಂಗ್ ಚಲೋ ಮಾಡುದ ದೈ ವಿಚಾರ ಮಾಡ್ತಕ್ಕಂತ ಮಾತ ಹೆಚ್ಚಿಗೆ ನಾವು ಅದ್ರ ಬಗ್ಗೆ ಏನು ಪ್ರಸ್ತಾವನೆ ಮಾಡುದು ಬೇಡ ಎಷ್ಟೇ ಮಾತಾಡೋದು ಅವ್ರು ಹೇಳಿದ್ರು ನಮ್ಗ ನಿಮ್ಮ ಡುಬ್ಬ ನೀವೇ ಚಪ್ಪರ್ಸ್ಕೊಳಕ್ ಹೋಗಾಡ್ರಿ ಜನ ನಿಮ್ಮ ಡುಬ್ಬ ಚಪ್ಪರ್ಸಿ ಹೌದು ಹೌದು ಅನಿಸುವ್ರಿ ಮೊದಲೇ ಕೂದೋದ್ರ ನಮ್ಮ ಮಾತು ದೈವದ ಮಾತು ಬಹಳ ಕೊತ್ತ ಅದಕ್ಕೆ ನಾವು ಒಂದು ಮಾತು ಹೇಳ್ತೀನಿ ಅದಕ್ಕ ನಮ್ಮ ಸರಿಸೋರಿ ಕಲಾವಿದ್ರಿಗೆ ಹೇಳೋದದ ಏನ್ರಿಪ್ಪ ಅದು ನಮ್ಮ ದುಬ್ಬಕ್ಕೆ ನಮ್ಮ ಕೈ ಎಂದು ಹೋಗಿ ಇಲ್ಲ ಅದು ಹೋಗೋದು ಇಲ್ಲ ಅದಕ್ಕಾಗಿ ಬೆಲ್ಲ ಪರಮೇಶ್ವರ ಹೇಳ ಆದರೆ ಇವ್ರಿಗೆ ಗೊತ್ತದೇನಿಲ್ಲ ಯಾರಿಗೊತ್ತ
ಹಂಗ ಡುಬ್ಬ ಚಪ್ಪರ್ಸ್ಕೊಳ್ಳೋರು ನಾವಲ್ಲ, ಮತ್ತ ಅವ್ರು ಯಾರಿಗೆ ಚಪ್ಪರ್ಸ್ಕೊತಿರ್ಬೇಕು ಅದು ನಮಗ ಗೊತ್ತೂ ಇಲ್ಲ. ಏನು ವಿಷಯದ ಕಡೆ ಗಮನ ಹರಿಸೋಣ. ಹ್ಯಾಂಗಪ್ಪ ತಂದ್ರ ಅವ್ರು ಹೇಳಿದ್ರು ಏನತ್ತ ಭಂಡಾರವಿಲ್ಲ. ಏನ್ ಹೇಳ್ಯಾರ? ಭಂಡಾರದಿಂದ ಇಡೀ ಜಗತ್ತೇ ಉದ್ಧಾರ ಆಗ್ಯಾದ. ಹೌದೌದು, ನಾವ್ ಏನ್ ಹೇಳ್ತೇವು ಹಸುಮ ಹಿಂಗೆ ಹುಟ್ಟ್ಯಾದ, ಇದ ಭಂಡಾರಿ ಹ್ಯಾಂಗ ಹುಟ್ಟತ್ತು ಅಂತ ನಾವು ಕೇಳಿದ್ದೆವು. ಅವ್ರು ಮೇಲಾಗಿ ಹೇಳಿದ್ರು ನಾವು ಹ್ಯಾಂಗ ನಮ್ಮ ಬಡ್ಡಿ ಹಿಡಿದು ಮಾತಾಡಿವಲ್ಲ, ಹಾಗೆ ನಿಮ್ಮ ಬಡ್ಡಿ ಹಿಡಿದು ಮಾತಾಡತ್ ಹೇಳ. ಇಲ್ಲಿ ಎಲ್ಲಾ ನಿಂತಿರ್ತಕ್ಕಂಥ ಮಾನಪ್ಪ ಮಕ್ಕಳು ಅವರಿಗೆ ಬಡ್ಡಿ ಗೊತ್ತದ, ನಾ ಏನು ಮಾತಾಡಲಕ್ ಹೋಗಿಲ್ಲ. ಎಲ್ಲ ಬಹಳ ಶಾಣೆ ಅದ. ಬಂದಾನ ಮಾತ್ರ ಮೊದಲ ಎಲ್ಲಿ ಹುಟ್ಟಾಯ್ತು ಎಲ್ಲಿಂದ ಎಲ್ಲಿ ಬರ್ತದ ಅದನ್ನ ಹೇಳ್ತೇವೆ. ಯಾಕೆ ಗೊತ್ತಿಲ್ರಿ ನಿಮ್ಗ? ಮುದ್ದಾಯಿ ಮುದ್ದುಕೊಂಡು ಬಟ್ಟಲಿ ಆದಿಕೊಂಡು ಹುಟ್ಟದ, ಆದಿಕೊಂಡು ಹುಟ್ಟಿಲಿ ಮನೆ ಮಕ್ಕಳು ಅಮರುಗೊಂಡು ತುಮರುಗೊಂಡು ರಾಯಿಗೊಂಡು ಬೇರುಗೊಂಡು ಮಾಯಿಗೊಂಡು ಕಾಯಿ ಹೊಟ್ಟ ಪದಮಗೊಂಡನು ಹಟ್ಟಿಲ್ಲ. 46 ಮಂದಿ ಹೆಣ್ಣ, 46 ಮಂದಿ ಬರಬರೆ ಅದ್ರೊಳಗ ದೇವರಾಜ ಹೊಟ್ಟಿದೆ. ದೇವರಾಜ ಹೊಟ್ಟಿದೆ ಯಾರ್ಯಾರು ಹುಟ್ಟಿದ್ರು? ಆಣಕ್ರಾಯ ಪಾಣಕ್ರಾಯ ದೀಪಕ್ರಾಯ ದೀಪಕ್ರಾಯ ಕರಿಗೌಡ ಕೆಂಚುಗೌಡ ಅಲ್ ಹೌದ. ಹಿಂಗ ನಮ್ಮ ಹಾನುಮತದ ಬಡ್ಡಿ ಎಲ್ಲರಿಗೂ ಗೊತ್ತದ. ಗೊತ್ತದಪ್ಪ, ಇದ್ರೊಳಗೆ ಏನ ಬಹಳ ಹೇಳುವಂತ ಅವಶ್ಯಕತೆ ಇಲ್ಲ. ಇಲ್ಲ ಇಲ್ಲ, ಮುಂದ ಶೋಮರಾಯ್ ತುಕ್ಕಪ್ರಾಯ, ಶೋಮರಾಯ್ ತುಕ್ಕಪ್ರಾಯ ಹೊಟ್ಟಿದೆ ಚಕ್ರಾಯ್ ಮಾಲಿಂಗರಾಯ ಹೊಟ್ಟೆ ಬಂದ್ರು ಹೊಟ್ಟೆ ಬಂದ್ರು. ಹೌದು, ಅದಕ್ಕೆ ಹಿಂಗ್ ಹೇಳ್ಕೊತ ಇದಕ್ಕ ದಂಡ ಇಲ್ಲ. ವಿಷಯಗಳನ್ನ ಧ್ಯಾನ ಕೇಳ್ರಿ ಮಚ್ಚು. ಇವು ನಮ್ಮ ಬಡ್ಡಿ ಗೊತ್ತಿಲ್ಲ, ಕೆಲಸ ಇರೋದಿಲ್ಲ. ಹೌದು, ಅದಕ್ಕೆ ನನ್ನ ಆತ್ಮೀಯ ಬಂಧುಗಳೇ ಏನ್ರಿಪ್ಪ ಈ ಭಸ್ಮದಿಂದ ಏನಾಗ್ಯಾದ? ಏನಾಗ್ಯಾದ್ರಿಪ್ಪ? ಯಾವ ಶೋಭರಾಯ ತುಕ್ಕಪ್ರಾಯ ಭಾರಾಮತಿ ಭೂಮಿಗೆ ಬರಗಾಲ ಬಿದ್ದ ಕಾಲಕ್ಕ, ಬರಗಾಲ ಬಿದ್ದ ಕಾಲಕ್ಕ ಅಯ್ಯೋ ನೋಡಿ ಕಿಲ್ಲ ಹೊರಕೊಂಡು ಎಲ್ಲಿ ಹಾದ್ರು ಭಾರಾಮತಿ ಬಿಟ್ಟು ಭಾರಾಮತಿ ಬಿಟ್ಟು ಉಮರಾ ಠಾಣ್ಯಕ್ಕೆ ಬಂದು ಮೆತ್ತ ಮಾಡಿದ್ರು. ಹೌದು, ಉಮರಾ ಠಾಣ್ಯಕ್ಕೆ ಬಂದು ಮೆತ್ತ ಮಾಡಿದಾಗ ಏನಾಯ್ತು? ಯಾವ ನನ್ನಪ್ಪ ಶೋಮರಾಯಿಗೆ ಮಂಡಿ ಮಾಷ ಒಂದ ಕಾಲಕ್ಕ ಮನೆಯೊಳಗ ಒಂದಾನೊಂದು ದಿನ ತುಕಾಪುರಾಯಿ ಕಿಲ್ಲರ್ ಹೊರಕೊಂಡು ಹೋದ. ಸಂಗಮನಾಥನ ಮುರಿ ಹೋದ, ಸಂಗಮನಾಥನ ಮುರಿ ಹೋದ. ಆ ಸಂಗಮನಾಥನ ಮುರಿ ಹೋದಾಗ ಹಂಡ ಬೇಡ್ರ ಮುತ್ತಿಗೆ ಹಾಕಿ ತುಕಾಪುರಾಯಿನ ಧ್ವಂದ ಮಾಡ್ತಾರ ತಿಳ್ಕೊಂಡು ತಿಳ್ಕೊಂಡು ಆಗ ತುಕಾಪುರಾಯ ಏನಾಯ್ತು ಇಂತ ಪಾಪಿಗಿಡಿ ಮಂದಿ ಕೈಯಾಗ ನನ್ನ ಪ್ರಾಣ ಹೋಗ್ಬಾರ್ದಂತ ತಿಳ್ಕೊಂಡು ತನ್ನ ಬಾಳ ತಾಳೆ ಓಡಿ ಹೊರಕೊಂಡ. ಅವಾಗ 700 ಕಿಲ್ಲರದೊಳಗ ಒಂದು ಗೋಳಿ ಇತ್ತು, ಶಿವನ ಸಲಗದ ಗೋಳಿ, ಶಿವನ ಸಲಗದ ಗೋಳಿ ಇತ್ತು. ತುಕ್ಕಾಪುರಾಯಿಗೆ ಆಘಾತ ಆಗಿರ್ತಕ್ಕಂತ ವಿಷಯ ಹೋಗಿ ಮನ್ಯಾಗ ಶೋಮರಾಯಿಗೆ ಗೊತ್ತಾಯ್ತು. ಅವಾಗ ಏನಾಯ್ತು ಶೋಮರಾಯ ಮಕ್ಕಳು ಕರ್ಕೊಂಡು ಬಂದು ಅಣ್ಣಗ ಮಾತಾಡಿಸಿ ಹೊಳೆ ಹೋಗೋ ಹೋಗೋ ಟೈಮದೊಳಗ ಹೊಳೆ ಹೋಗೋ ಟೈಮದೊಳಗ ತುಕ್ಕಾಪುರಾಯಿ ತಮ್ಮಗೊಂದು ಮಾತು ಹೇಳ್ತಾನ. ಏನು ಹಂಟಿ ಕಡೆ ಹೋಗು ಹೋಗು, ಹೋಗ್ಬೇಕಾದ್ರೆ ಹಳ್ಳಿ ನೋಡ್ಬೇಡ, ಹಳ್ಳಿ ನೋಡ್ಬೇಡ, ಹಳ್ಳಿ ನೋಡ್ಲಿ ನೋಡಿ ಅಂದ್ರ ಇಲ್ಲಿ ಘಾತ ಆಗೋದ ಮಾತಂದ್ರೆ ಅಣತಮ್ರ ಕಳ್ಳಿ ಕೇಳಿಲ್ಲ. ಶೋಮರಾಯನ್ ಹಾಕಿ ಹೆಜ್ಜೆ ಹೋಗಿ ಹಳ್ಳಿ ನೋಡದ. ತುಕ್ಕಪ್ಪಾಯ ಹಣಿಮ್ಯಾಗಿರ್ತಕ್ಕಂತ ಭಂಡಾರ ಹೋಗಿ ಬಸ್ಸುಮ್ ಆಗಿತ್ತು, ಲಿಂಗ್ ಹೋಗಿ ರುದ್ರಾಕ್ಷ ಆಗಿತ್ತು. ನನ್ನ ಆತ್ಮೇ ಬಂಧುಗಳು ಇದಾದ್ರೂ ಹೋಗಿ ನೋಡಿದ್ರೆ ಗೊತ್ತಾಗ್ತದ. ಮುಂದಿನ ಸಂಧಿಗೆ ಬಸ್ ಹೋಗಿ ಭಂಡಾರ ಆಗಿದ್ದು ಹೇಳಿದ್ರ? ಹೌದು, ಹೌದು, ಇಲ್ಲ ಅಂದ್ರೆ ಇಲ್ಲ. ಎಲ್ಲರಿಗೂ ಗೊತ್ತಿದ್ದ ಮಾತಾಡ್ತಿ. ಇಲ್ಲಿ ನಮ್ಮ ಹಾನು ಮತದೊಳಗೆ ಭಂಡಾರ ಹೋಗಿ ಬಸ್ಮ ಆಗ್ಯಾದ. ಆಗ್ಯಾದ, ಇನ್ನು ಬಸ್ ಹೋಗಿ ಭಂಡಾರ ಆತದ ಮುಂದಿನ ಸಂಧಿ ಹೇಳ್ತಾರ ಅವರು. ಅದಕ್ಕೆ ನನ್ನ ಆತ್ಮೀಯ ಬಂಧುಗಳೇ ಇವತ್ತ ಏನೋ ಭೂಜಾರ ಹುಡುಗನಿಂದ ಹೌದು ಆ ಆಡ್ತಕ್ಕಂತ ಏನೂ ಇಲ್ಲದ ನಾಲಿಗೆ ಇನ್ನೊಂದು ಮಾತು ಹೇಳಿದ್ರು ಮಾಡ್ತೀರಿ ನೀವು ಏನು ಇಲ್ಲ ಬಂದಾರ ಹೇಳೋ ಬಂದಿರಿ ಬಂದಾರ ಹತ್ಕೊಂಡು ಯಾಕೆ ಹಾಡಿಕೆ ಮಾಡ್ತೇವೆ ಬಸ ಮಾಡ್ಕೋಬೇಕಂತಾರ ಇಲ್ಲಿ. ಹಾ, ಅದಕ್ಕೆ ಕೆಂಚು ಅಣ್ಣ ಏನ್ರಿಪ್ಪ ಇದು ಧರ್ಮದ ಧರ್ಮದ ಧರ್ಮ ಎಲ್ಲದಕ್ಕಿಂತ ಹೆಚ್ಚಿನ್ನು ಹಂಗ್ರಿಪ್ಪ ಇವತ್ತು ಎಲ್ಲರಿಗೆ ಕೈದಿದ್ದೆ ಧರ್ಮ ಧರ್ಮ ಇವತ್ತು ಧರ್ಮ ಬಿಟ್ಟು ತುಳಿಯೋದಿಲ್ಲ ತುಳಿಯೋದಿಲ್ಲ. ಹೌದಾ? ಹೌದು. ಈಗ ಇದೇ ನಮ್ಮ ಕೊಟ್ಟಿರ್ತಕ್ಕಂತ ಎಲ್ಲಾ ನನ್ನ ದೈವಕ್ಕೆ ಕೇಳ್ತೀವಿ ಏನ್ರಿಪ್ಪ
ನಮ್ಮ ಸರಿದೇರಿ ಕಲಾವಿದರಿಗೆ ಹೌದು ಬಸ್ಸಂಗ ಇರತಕ್ಕಂತ ಜಾಗಕ್ಕೆ ನೀವು ರಗಡತಾರಿ ಹೋಗಿರಿ ಹೋಗಿರಿ ಇವತ್ತು ಭಂಡಾರ ಹೆಚ್ಚಾಗುತ್ತ ಬಸ್ಮ ಹಚ್ಚಿಕೊಳ್ಳೋದು ಬಿಟ್ಟು ಬರ್ತೀರಾ ನೀವು ಇಲ್ರಿಪ್ಪ ಇಲ್ಲ ಅದು ನಮ್ಮ ಧರ್ಮದ ಹೌದು ಅದು ನಾವು ಹಚ್ಚಿಕೊಳ್ಳಬೇಕು ಹೌದು ಅದು ಹಚ್ಚಿಕೊಂಡು ನಾವು ಹಾಡಬೇಕು ಹೌದು ಹೆಚ್ಚಿನ ಮಾತು ಮುಂದಿನ ಸಂಧಿ ಹೇಳಬೇಕು ಹೇಳಬೇಕು ಅದಕ್ಕ ನನ್ನ ಆತ್ಮೀಯ ಬಂಧುಗಳೇ ಏನ್ ಏನು ಹೆಚ್ಚಿಗೆ ಮಾತಾಡಲ್ಲರದನೆ ಹೌದು ಒಂದು ನಾಕನುಡಿ ಚಾಲ ಅದು ಹಾಡಿ ಯಾವ ಹಾಡು ಮತ್ತೆ ನಾನು ಹಾಡಬೇಕಂತೀರಿಪ್ಪ ಗಂಡನ ಮೇಲೆ ಹಾ ಶಬಾಶ್।